ಬದುಕಿದ್ದಾಗ ಸಾಧಾರಣ ಸಂತ ಜೀವನವನ್ನು ಅನುಭವಿಸಿದಂತಹ ಸಿದ್ದೇಶ್ವರ ಸ್ವಾಮಿ ಎಲ್ಲರ ಮೇಲೂ ಅವರ ಆಶೀರ್ವಾದ ಅಪಾರ. ಸಿದ್ದಗೊಂಡ ಹೋಗಪ್ಪ ಬಿರಾದಾರ್ ಅವರು ಹುಟ್ಟಿದ್ದು 5 ಸೆಪ್ಟೆಂಬರ್ 1942 2 ಜನವರಿಯಲ್ಲಿ. ಯೋಗ ಮತ್ತು ಆಧ್ಯಾತ್ಮಿಕತೆಯ ಬೋಧನೆಗಳಿಗೆ ಹೆಸರುವಾಸಿಯಾದಂತಹ ಭಾರತೀಯ ಹಿಂದೂ ಲಿಂಗಾಯತ ಆಧ್ಯಾತ್ಮಿಕ ನಾಯಕ ಸ್ವಾಮಿಗಳು ಭಾರತದ ಕರ್ನಾಟಕ ರಾಜ್ಯದ ವಿಜಯಪುರ ನಗರದ ಜ್ಞಾನ ಯೋಗಾಶ್ರಮದ ಮುಖ್ಯಸ್ಥರಾಗಿದ್ದರು. ಭಾರತದ 4ನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀಯನ್ನು 2018ರಲ್ಲಿ ಇವರಿಗೆ ನೀಡಿದಾಗ ಅವರು ಅದನ್ನು ನಿರಾಕರಿಸಿದರು. ಗೌರವ ಡಾಕ್ಟರೇಟ್ ಪದವಿಯನ್ನು ಕೂಡ ನಿರಾಕರಿಸಿದರು. ಇವರ ತಂದೆ ತಾಯಿ ಓಗಪ್ಪ ಗೌಡ ಮತ್ತು ಸಂಗವ್ವ. ಅವರ ತಂದೆ ಜಮೀನ್ದಾರರಾಗಿದ್ದರು. ಅವರಿಗೆ 6 ಮಕ್ಕಳಿದ್ದರು, 3 ಗಂಡು ಮತ್ತು 3 ಹೆಣ್ಣು ಮಕ್ಕಳು. ಸ್ವಾಮಿಯವರು ಹಿರಿಯರಾಗಿದ್ದರು. ಚಿಕ್ಕ ವಯಸ್ಸಿನಿಂದಲೂ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಳವಾದ ಆಸಕ್ತಿಯನ್ನು ಹೊಂದಿದ್ದರು ಮತ್ತು ಹಿಂದೂ ಧರ್ಮದ ಗ್ರಂಥಗಳನ್ನು ಅಧ್ಯಯನ ಮಾಡುತ್ತಾ ತಮ್ಮ ಸಮಯವನ್ನು ಕಳೆಯುತ್ತಿದ್ದರು. 14ನೇ ವಯಸ್ಸಿನಲ್ಲಿ ಅವರು ತಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಣ ಪೂರ್ಣಗೊಳಿಸಿದರು ಮತ್ತು ಅವರ ಶಿಷ್ಯರಾಗಿ ಮಲ್ಲಿಕಾರ್ಜುನ ಸ್ವಾಮಿಗಳ ಆಶ್ರಮವನ್ನು ಸೇರಿದರು. ಅವರು ವಿಜಯಪುರದಲ್ಲಿ ತಮ್ಮ ವಿಶ್ವವಿದ್ಯಾನಿಲಯದ ಶಿಕ್ಷಣ ಪೂರ್ಣಗೊಳಿಸಿದರು ಮತ್ತು ಕಲಾ ಪದವಿಯನ್ನು ಪಡೆದರು. ಅವರು ಮಹಾರಾಷ್ಟ್ರದ ಕೊಲ್ಲಾಪುರದ ಶಿವಾಜಿ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಧರ್ಮ ಗ್ರಂಥಗಳ ಬೋಧನೆಗಳಲ್ಲಿ ವಿಶೇಷವಾಗಿ ಭಗವದ್ಗೀತೆ ಮತ್ತು ಪತಂಜಲಿಯ ಯೋಗ ಸೂತ್ರಗಳನ್ನು ಅಧ್ಯಯನ ಮಾಡಲು ಅಭ್ಯಾಸ ಮಾಡಲು 1 ವರ್ಷಗಳ ಕಾಲ ಕಳೆದರು. ಅವರು ಭಾರತದಾದ್ಯಂತ ಪ್ರವಾಸ ಮಾಡಿದರು, ಉಪನ್ಯಾಸಗಳನ್ನು ನೀಡಿದರು. ವಿವಿಧ ಯೋಗದ ತತ್ವಗಳು ಮತ್ತು ಸರಳ ಭಾಷೆಯನ್ನು ಬಳಸುವಂತಹ ಸಂಕೀರ್ಣ ತಾತ್ವಿಕ ವಿಷಯಗಳ ಕುರಿತು ಅವರ ಪ್ರವಚನಗಳು ಧಾರ್ಮಿಕ ಅಡೆತಡೆಗಳನ್ನು ಮೀರಿ ದೊಡ್ಡ ಅನುಯಾಯಿಗಳನ್ನು ಆಕರ್ಷಿಸಿದವು. ಹಿಂದೂ ಧಾರ್ಮಿಕ ನಾಯಕರಾಗಿದ್ದರು. ಅವರ ಉಪನ್ಯಾಸಗಳನ್ನು ಕೇಳಲು ಅವರ ಆಶ್ರಮಕ್ಕೆ ಭೇಟಿ ನೀಡುತ್ತಿದ್ದಂತಹ ಮುಸ್ಲಿಮರು ಕೂಡ ಇದ್ದಾರೆ. ಅವರ ಪ್ರವಚನಗಳು ಬಸವಣ್ಣನವರ ಶರಣ ಸಾಹಿತ್ಯ ಮತ್ತು ಸ್ಥಳೀಯ ಭಾಷೆಯ ಮಹಾಕಾವ್ಯಗಳಿಂದ ಉಪಖ್ಯಾತಿಯನ್ನು ಪಡೆದವು. ಶಂಕರಾಚಾರ್ಯರು, ಮಧ್ವಾಚಾರ್ಯರು ಈ ರೀತಿಯ ಬೋಧನೆಗಳಿಂದ ಕೂಡ ಅವರು ಉನ್ನತ ಜ್ಞಾನವನ್ನು ತಿಳಿದುಕೊಂಡಿದ್ರು. ಯೋಗ ಮತ್ತು ಆಧ್ಯಾತ್ಮಿಕತೆಯ ಕುರಿತು ಅವರ ಬೋಧನೆ ಜೊತೆಗೆ ಹಿಂದುಳಿದವರಿಗೆ ಸಹಾಯ ಮಾಡಲು ಹಲವಾರು ದತ್ತಿ ಇಲಾಖೆಗಳನ್ನು ಸ್ಥಾಪಿಸಿದರು. ಸ್ವಾಮಿಗಳು ಜ್ಞಾನ ಯೋಗಾಶ್ರಮ ಆಶ್ರಮದಲ್ಲಿ 2 ಕೋಣೆಗಳ ಮನೆಯಲ್ಲಿ ವಾಸಿಸುತ್ತಿದ್ದರು. ಸ್ವಾಮಿಯು 2 ಜನವರಿ 2023ರಲ್ಲಿ ನಿಧನರಾದರು. ಅವರ ಇಚ್ಛೆಯನುಸಾರ ಅವರಿಗೆ ಯಾವುದೇ ಸ್ಮಾರಕ ನಿರ್ಮಿಸಬಾರದು ಮತ್ತು ಅವರ ದೇಹವನ್ನು ಯಾವುದೇ ಮರಣದ ನಂತರ ವಿಧಿವಿಧಾನಗಳಿಲ್ಲದೆ ದಾನ ಮಾಡಬೇಕು ಅಂತ ವಿನಂತಿಸಿದ್ರಂತೆ. ಆಶ್ರಮದಲ್ಲಿ ಅವರ ಅಂತಿಮ ವಿಧಿವಿಧಾನಗಳು ಕೂಡ ಪೂರ್ಣಗೊಂಡವು. ಹೀಗೆ ತಮ್ಮ ಬದುಕಿನ ಅವಧಿಯಲ್ಲಿ ಎಲ್ಲರಿಗೂ ಮಾರ್ಗದರ್ಶನವಾಗಿ ಬದುಕಿದಂತಹ ಸಂತ ಸಿದ್ದೇಶ್ವರ ಸ್ವಾಮಿಯವರ ನೆನಪಿನ ಸ್ಮಾರಕವಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.